ನಮಸ್ಕಾರ ಅಮೋಗ ನ್ಯೂಸ್ಗೆ ಸ್ವಾಗತ ನಾನು ಸ್ಮಿತಾ ಬಾಬು ತುಮಕೂರು ಜಿಲ್ಲೆಯಲ್ಲಿ ಜೆಡಿಎಸ್ ಬೆಂಬಲಿತ 2000 ಗ್ರಾಮ ಪಂಚಾಯಿತಿ ಸದಸ್ಯರುಗಳು ಆಯ್ಕೆಯಾಗಿದ್ದಾರೆ ಎಂದು ಜಿಲ್ಲಾ ಜೆಡಿಎಸ್ ಅಧ್ಯಕ್ಷ ಆರ್ಸಿ ಅಂಜನಪ್ಪರವರು ಹೇಳಿದ್ದಾರೆ ತುಮಕೂರು ಜಿಲ್ಲೆಯಲ್ಲಿ ಜೆಡಿಎಸ್ ಪಕ್ಷ ಸದೃಢವಾಗಿದ್ದು ಜಿಲ್ಲೆಯಲ್ಲಿ ಜೆಡಿಎಸ್ ಬೆಂಬಲಿತ 2000 ಗ್ರಾಮ ಪಂಚಾಯಿತಿ ಸದಸ್ಯರುಗಳು ಗೆಲುವು ಸಾಧಿಸಲಿದ್ದಾರೆ ಎಂದು ಜಿಲ್ಲಾ ಜೆಡಿಎಸ್ ಅಧ್ಯಕ್ಷ ಆರ್ಸಿ ಅಂಜನಪ್ಪ ತಿಳಿಸಿದರು ತುಮಕೂರಿನ ಜಿಲ್ಲಾ ಜೆಡಿಎಸ್ ಕಚೇರಿಯಲ್ಲಿ ಫೆಬ್ರವರಿ 14 ರಂದು ಬೆಂಗಳೂರಿನಲ್ಲಿ ಜೆಡಿಎಸ್ ಪಕ್ಷದ ಬೃಹತ್ ಸಮಾವೇಶ ನಡೆಯಲಿರುವ ಹಿನ್ನೆಲೆಯಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಪೂರ್ವಭಾವಿ ಸಭೆಯಲ್ಲಿ ಅಧ್ಯಕ್ಷರು ಅಧ್ಯಕ್ಷತೆ ವಹಿಸಿ ಮಾತನಾಡಿದರು ಪಕ್ಷದಲ್ಲಿ ನಿಷ್ಠೆಯಿಂದ ಕೆಲಸ ಮಾಡಿದವರನ್ನ ಗುರುತಿಸಿ ಅವರಿಗೆ ಸ್ಥಾನಮಾನ ನೀಡುವಂತೆ ಮಾಡಲಾಗುವುದು ಅಲ್ಲಿಯವರೆಗೆ ತಾಳ್ಮೆಯಿಂದ ಇರುವಂತೆ ಅಂಜನಪ್ಪ ಮನವಿ ಮಾಡಿದರು ಮುಂಬರುವ ಜಿಲ್ಲಾ ಹಾಗೂ ತಾಲೂಕು ಪಂಚಾಯಿತಿ ಚುನಾವಣೆಯಲ್ಲಿ ಹೆಚ್ಚಿನ ಸ್ಥಾನಗಳನ್ನು ಗೆಲ್ಲುವಂತೆ ಶ್ರಮಿಸಲು ಕೋರಿದರು ಫೆಬ್ರವರಿ 14 ರಂದು ಬೆಂಗಳೂರಿನಲ್ಲಿ ಜೆಡಿಎಸ್ ಪಕ್ಷದ ವತಿಯಿಂದ ನಡೆಯುವ ಕಾರ್ಯಕ್ರಮಕ್ಕೆ ಜಿಲ್ಲೆಯಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಪಕ್ಷದ ಮುಖಂಡರು ಕಾರ್ಯಕರ್ತರು ಆಗಮಿಸಬೇಕೆಂದು ಅಧ್ಯಕ್ಷ ಅಂಜನಪ್ಪ ಮನವಿ ಮಾಡಿದರು ನಾವು ಇದಷ್ಟು ನಮಗೆ ಗೊತ್ತಿದೆ ಯಾರ್ಯಾರು ಪಕ್ಷಕ್ಕೋಸ್ಕರ ದುಡಿದಿದ್ದಾರೆ ಯಾರ್ಯಾರು ಪಕ್ಷಕ್ಕೋಸ್ಕರ ಏನು ಮಾಡಿದ್ದಾರೆ ಅಂತವರನ್ನ ಯಾವುದೇ ಕಾರಣಕ್ಕೂ ಕೂಡ ನಾವು ಬಿಟ್ಕೊಡೋದಿಲ್ಲ ಅವರಿಲ್ಲ ಅಂದ್ರೆ ನಾವು ಕೂಡ ಪಕ್ಷ ಕಟ್ಟಕ್ಕಾಗಲ್ಲ ಅಂತ ನಾವು ಸಮರ್ಥ ಮಾಡ್ಕೊಂಡು ಅವರು ಯಾರ್ಯಾರು ಬಹಳಷ್ಟು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ರಿ ಅವ್ರನ್ನೆಲ್ಲರೂ ಕೂಡ ಉಳಿಸ್ಕೊತೇವೆ ಕೆಲವರು ಕರೆಕ್ಟಾಗಿ ಕೆಲಸ ಮಾಡಿಲ್ಲಪ್ಪ ಅವ್ರನ್ನ ಹೆಂಗಪ್ಪ ನಾವು ಉಳಿಸ್ಕೊಳ್ಳಿ ನೀವೇ ನಿಮ್ಮೆಲ್ಲರಿಗೂ ಗೊತ್ತಿದೆ ಆತ್ಮ ಮುಟ್ಕೊಂಡಿದ್ರಿ ಯಾರ್ಯಾರು ಪಕ್ಷಕ್ಕೋಸ್ಕರ ಕರೆಕ್ಟಾಗಿ ಕೆಲಸ ಮಾಡ್ತಾ ಇದ್ದಾರೆ ಯಾರ್ಯಾರು ಪಕ್ಷಕ್ಕಾಗಿ ಸರಿಯಾಗಿ ಮಾಡಿಲ್ಲ ಸುಮ್ಮನೆ ವಿಸಿಟಿ ಕಾರ್ಡ್ ಇಟ್ಕೊಂಡು ಯಾರು ಓಡಾಡ್ತಾ ಇದ್ದಾರೆ ಇಲ್ಲ ತಗೊಳ್ಳಿ ಈಗ ನಿಮಗೆ ಅಧ್ಯಕ್ಷರನ್ನು ತಗೊಳ್ಳಿ ಆಮೇಲೆ ಈ ಪದಾಧಿಕಾರಿಗಳನ್ನು ತಗೊಳ್ಳಿ ಏನು ಲೋಕಣ್ಣ ಆದ್ರಿಂದ ಈ ಪಕ್ಷ ಕಟ್ಟತಕ್ಕಂತ ವಿಚಾರದಲ್ಲಿ ಅಲ್ಲೂ ಕೂಡ ತುಂಬಾ ಸ್ಟ್ರಿಕ್ಟ್ ಇದೆ ನಾವು ಕೂಡ ನಾನು ದಯಮಾಡಿ ನಾನಂತೂ ಮುಲಾಸ್ ಒಳಗಾಗಲ್ಲ ಮತ್ತು ಯಾವುದೇ ವಿಚಾರಕ್ಕಾಗಲಿ ಇವತ್ತು ನಾನು ನಮ್ಮ ಇವ್ರು ಹೇಳಿದ್ರು ಬೆಲೆ ಕೊಡಿ ಅಂತ ನಾವಷ್ಟು ಪ್ರೀತಿ ಮಾಡತಕ್ಕಂತವರು ನಾವಷ್ಟು ಗೌರವ ಕೊಡತಕ್ಕಂತವರು ಬಹುಶಃ ಇರಬಹುದು ಬಟ್ ನನಗೆ ತೃಪ್ತಿ ಇದೆ ನಾನಂತೂ ಎಲ್ಲ ನಮ್ಮ ಪದಾಧಿಕಾರಿಗಳಾಗಿರಬಹುದು ನಮ್ಮ ಕಾರ್ಯಕರ್ತರಾಗಿರಬಹುದು ಎಲ್ಲರೂ ಕೂಡ ನಾನು ವಿಶ್ವಾಸದಿಂದ ಬಹಳಷ್ಟು ಗೌರವದಿಂದ ನಾನು ಕಾಣತಕ್ಕಂತದ್ದು ಎರಡು ಮಾತಿಲ್ಲ ಅಂತಕಂತದ್ದನ್ನ ನಾನು ಅಂದುಕೊಂಡಿದ್ದೀನಿ ತುಮಕೂರು ಜಿಲ್ಲೆಯಿಂದ 300 ಕ್ಕೂ ಹೆಚ್ಚು ಮಂದಿ ಬೆಂಗಳೂರಿನಲ್ಲಿ ನಡೆಯುವ ಪಕ್ಷದ ಕಾರ್ಯಕ್ರಮಕ್ಕೆ ತೆರಳಬೇಕೆಂದು ಪಕ್ಷದ ಜಿಲ್ಲೆಯ ರಾಜ್ಯಾಧ್ಯಕ್ಷ ಟಿಆರ್ ನಾಗರಾಜ್ ಕೋರಿದ್ದಾರೆ ಪಕ್ಷದ ವರಿಷ್ಠರುಗಳಾದ ಎಚ್ಡಿ ದೇವೇಗೌಡ ಎಚ್ಡಿ ಕುಮಾರಸ್ವಾಮಿ ಎಚ್ಕೆ ಕುಮಾರಸ್ವಾಮಿ ಪಕ್ಷದ ಸಂಘಟನೆಗಾಗಿ ಶ್ರಮಿಸುತ್ತಿದ್ದು ಅವರಿಗೆ ಎಲ್ಲಾ ರೀತಿಯ ಸಹಕಾರ ನೀಡುವುದು ಅವಶ್ಯಕ ಎಂದರು ಕಳೆದ ಒಂದು ತಿಂಗಳಿಂದ ನಮ್ಮ ಪಕ್ಷದ ನಾಯಕರಂತೆ ಎಚ್ಡಿ ಕುಮಾರಣ್ಣನವರು ಮತ್ತು ಸನ್ಮಾನ್ಯ ರಾಷ್ಟ್ರೀಯ ದೇವೇಗೌಡರು ನಿರಂತರವಾಗಿ ಸಭೆಗಳನ್ನು ಮಾಡ್ತಾ ಇದ್ದಾರೆ इवत रायचूर आगे सब देवेगौड़ मतलब रायचूर सभे नडस्तर मन बगलकोटे सभी बंगलूर निरंतर मन वीक्षक सभी अद्क मुंचे पदाधिकारी सभी भाला सभी पक्ष संघटने दृष्टि एर सवि इपत्मू के मत नम कुमार सरकार मुझे बरते आशा भवन इडी पक्ष नायक ಒಗ್ಗೂಡ್ತಾ ಜನತಾ ಪರಿವಾರದ ಎಲ್ಲಾ ನಾಯಕರು ಸಹ ಮತ್ತೆ ಮರಳಿ ಬರುವಂತ ಸಾಧ್ಯತೆಗಳು ಇವತ್ತು 100 ಕ್ಕೆ 100 ಅಷ್ಟಿದೆ ನಮ್ಗಾಗಲೇ ಗೊತ್ತಿರ್ಬೋದು ಈಗಾಗಲೇ ಸಿಎಂ ಇಬ್ರಾಹಿಂ ಅವರು ನಮ್ಮ ಪಕ್ಷದ ಕಚೇರಿಗೆ ಬಂದಿದ್ದಾರೆ ಆಗಲೇ ಇನ್ನೊಂದು ಸ್ವಲ್ಪ ದಿನದಲ್ಲೇ ಒಂದು ಅನೌನ್ಸ್ ಆಗುತ್ತೆ ಬಹಳಷ್ಟು ಜನ ಜನತಾ ಪರಿವಾರದ ಹಿರಿಯ ನಾಯಕರು ಏನು ಪಕ್ಷ ಬಿಟ್ಟು ಬೇರೆ ಪಕ್ಷಕ್ಕೆ ಬಂದಂತ ನಾಯಕರು ಇರ್ಬೋದು ಈ ಜನತಾದಳವನ್ನು ಜನತಾ ಪಕ್ಷವನ್ನು ಬಹಳಷ್ಟು ಜನ ಕಂಡುಕೊಂಡಂತ ಬಹಳಷ್ಟು ಜನ ನಾಯಕರು ಇವತ್ತು ಅರಿವಾಗಿದೆ ಒಂದು ಪ್ರಾದೇಶಿಕ ಪಕ್ಷದ ಬೆಲೆ ಇವತ್ತು ಸಾಮಾನ್ಯ ಜನಕ್ಕೆ ಅರ್ಥ ಆಗಿದೆ ಕುಮಾರ ಸಾಲ ಮನ್ನಾ ಮಾಡಿದ್ದು ಒಂದು 2018 ಚುನಾವಣೆಯಲ್ಲಿ ಪ್ರಯೋಜನಕ್ಕೆ ಆಗದೇ ಇರ್ಬೋದು ಆದ್ರೆ ಅದು ಆಗಿರುವಂತ ಪರಿಣಾಮಗಳನ್ನು ಬಿಟ್ಟು ಈಗ ಜನಕ್ಕೆ ಅರಿವಾಗಿದೆ ಇನ್ನು ಈ ಸಂದರ್ಭದಲ್ಲಿ ನಗರ ಅಧ್ಯಕ್ಷ ಬೆಳ್ಳಿ ಲೋಕೇಶ್ ಜಿಲ್ಲಾ ಉಪಾಧ್ಯಕ್ಷ ದೇವರಾಜು ಮುಖಂಡರುಗಳಾದ ಕೃಷ್ಣಮೂರ್ತಿ ರಂಗನಾಥ್ ಹಾಲನೂರು ಅನಂತ್ ಕೆಂಪರಾಜ್ ಪಾಲಿಕೆ ಸದಸ್ಯರು ತಹಿರಾ ಬಾನು ಲಕ್ಷ್ಮಮ್ಮ ಸೇರಿದಂತೆ ಹಲವಾರು ಮುಖಂಡರು ಸಭೆಯಲ್ಲಿ ಪಾಲ್ಗೊಂಡು ಸಲಹೆ ನೀಡಿದ್ದರು ಮೇ 9 ರಂದು ನಡೆಯುವ ಕೇಂದ್ರ ಕಸಪ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿರುತ್ತಿರುವುದಾಗಿ ಸಾರಿಗೆ ಸಂಸ್ಥೆಯ ವಿಸಿ ಚನ್ನೇಗೌಡರವರು ತುಮಕೂರಿನಲ್ಲಿ ಪ್ರತಿಭಟಿಸಿದ್ದಾರೆ ಮೇ 6 ರಂದು ನಡೆಯಲಿರುವ ರಾಜ್ಯ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿರುವುದಾಗಿ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಕೇಂದ್ರ ಕನ್ನಡ ಕ್ರಿಯಾ ಸಮಿತಿಯ ರಾಜ್ಯಾಧ್ಯಕ್ಷ ಚನ್ನೇಗೌಡ ತಿಳಿಸಿದರು ಇನ್ನು ಈ ಸಂದರ್ಭದಲ್ಲಿ ಮಾತನಾಡಿದ ಅವರು 1988 ರಲ್ಲಿ ಕನ್ನಡ ಕ್ರಿಯಾ ಸಮಿತಿಯ ಅಸ್ತಿತ್ವಕ್ಕೆ ಬಂದಿದ್ದು 2005 ರಿಂದ ಈ ಸಮಿತಿಯ ಅಧ್ಯಕ್ಷನಾಗಿ ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ಆಡಳಿತ ಮನವೊಲಿಸಿ 2007 ರಲ್ಲಿ 1.5 ಕೋಟಿ ರೂಪಾಯಿ ದತ್ತಿ ಸ್ಥಾಪಿಸಿ 7 ಲಕ್ಷದ 1 ರೂಪಾಯಿ ಮೊತ್ತದ
ದೇಶದಲ್ಲೇ ದೊಡ್ಡ ಸಾಹಿತ್ಯ ಪ್ರಶಸ್ತಿ ಎನಿಸಿರುವ ನೃಪತುಂಗ ಸಾಹಿತ್ಯ ಪ್ರಶಸ್ತಿಯನ್ನ ಪ್ರತಿ ವರ್ಷ ನಾಡಿನ ಹಿರಿಯ ಸಾಹಿತ್ಯರೊಬ್ಬರಿಗೆ ನೀಡುವಂತೆ ಮಾಡಿರುವುದಾಗಿ ತಿಳಿಸಿದರು. 45 ವರ್ಷದೊಳಗಿನ 5 ಯುವ ಬರಹಗಾರರಿಗೆ 25,000 ರೂಗಳು ನಗದು ಪುರಸ್ಕಾರದೊಂದಿಗೆ ಮಯೂರು ವರ್ಮ ಪ್ರಶಸ್ತಿ ನೀಡಲಾಗುತ್ತಿದ್ದು, ನಮ್ಮ ಸಮಿತಿಯಿಂದ ಪ್ರತಿ ವರ್ಷ ಕನ್ನಡ ಪರ ಹೋರಾಟ ನಡೆಸುತ್ತಿರುವ ಹಿರಿಯರಿಗೆ ಕರ್ನಾಟಕ ಚೂಡಾಮಣಿ ಪ್ರಶಸ್ತಿ, ರಂಗ ಕಲಾವಿದರಿಗೆ ಡಾಕ್ಟರ್ ರಾಜಕುಮಾರ ರಂಗ ಪ್ರಶಸ್ತಿ, ಕನ್ನಡ ನಾಡು ನುಡಿ ಕುರಿತ ಕೃತಿ ರಚಿತವಾದ ಕೃತಿಕಾರರಿಗೆ ರಾಮ ಜಾಧವ್ ಗ್ರಂಥ ಪುರಸ್ಕಾರವನ್ನು ನೀಡುತ್ತಿರುವುದಾಗಿ ತಿಳಿಸಿದರು. ಡಾಕ್ಟರ್ ಮನು ಬಳಿಗಾರ ರಾಜ್ಯ ಘಟಕದ ಅಧ್ಯಕ್ಷರಾಗಿದ್ದ, ಗೌರವ ಕಾರ್ಯದರ್ಶಿಯಾಗಿ 4 ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನವನ್ನು ನಡೆಸಿದ್ದಲ್ಲದೆ ಹೊರನಾಡು ಸಮ್ಮೇಳನ ವಿದೇಶಗಳಲ್ಲಿ ಕನ್ನಡ ಸಮ್ಮೇಳನಗಳನ್ನ ನಡೆಸಿ ಸಾಕಷ್ಟು ಅನುಭವ ಹೊಂದಿರುವ ತನ್ನನ್ನು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದರೆ ಕನ್ನಡ ಪರವಾದ 15 ಪ್ರಮುಖ ಯೋಜನೆಗಳನ್ನು ರೂಪಿಸಿ ಅವುಗಳ ಅನುಷ್ಠಾನಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನಿಸುವ ಭರವಸೆಯನ್ನ ನೀಡಿದರು. 35,000ಕ್ಕೂ ಹೆಚ್ಚು ಸದಸ್ಯರನ್ನ ಹೊಂದಿರತಕ್ಕಂತ ಯಾವುದಾದರೂ ಒಂದು ಸಾಹಿತ್ಯದ ಸಂಸ್ಥೆ ಇದ್ದರೆ ಅದು ಕರ್ನಾಟಕ ಮಾತ್ರ ಅಲ್ಲ, ಭಾರತ ದೇಶ ಮಾತ್ರ ಅಲ್ಲ, ವಿಶ್ವದಲ್ಲೇ ಒಂದು ದೊಡ್ಡ ಸದಸ್ಯತ್ವವನ್ನು ಹೊಂದಿರತಕ್ಕಂತ ಪರಿಷತ್ತು ಆದರೆ ಅದು ಕನ್ನಡ ಸಾಹಿತ್ಯ ಪರಿಷತ್ತು ಅಂತ ಹೇಳಲಿಕ್ಕೆ ಹೆಮ್ಮೆ ಆಗ್ತದೆ. ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಅದರ ರಾಜ್ಯಾಧ್ಯಕ್ಷ ಮತ್ತು ಜಿಲ್ಲಾಧ್ಯಕ್ಷರು ನೇರವಾಗಿ ಆಯ್ಕೆಯಾಗುವಂಥ ಒಂದು ವ್ಯವಸ್ಥೆ ಇರತಕ್ಕಂಥ ಸಂಸ್ಥೆ ಇದು ಕನ್ನಡ ಸಾಹಿತ್ಯ ಪರಿಷತ್ತು. ಈ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಮೇ 9 ಚುನಾವಣೆ ನಡೀತಾ ಇದೆ. ಆ ಚುನಾವಣೆಯಲ್ಲಿ ನಾನು ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸ್ತಾ ಇದ್ದೀನಿ ಸರ್. ಇನ್ನು ಈ ಸಂದರ್ಭದಲ್ಲಿ ಕ್ರಿಯಾ ಸಮಿತಿ ಪದಾಧಿಕಾರಿಗಳಾದ ಪಿ ಗಜಣ್ಣ, ಪ್ರಧಾನ ಕಾರ್ಯದರ್ಶಿ ನಾಗೇಂದ್ರ, ರಫಾಯೇಲ್ ರಾಜ್, ಜಿಲ್ಲಾ ಘಟಕದ ಅಧ್ಯಕ್ಷ ಹನುಮಂತರಾಯಪ್ಪ, ಮಾಜಿ ಅಧ್ಯಕ್ಷ ಶಿವಶಂಕರ್, ನಾಗೇಂದ್ರ ಮುಖಂಡರುಗಳು ಭಾಗವಹಿಸಿದ್ದರು. ತೈಲ ಬೆಲೆ ಏರಿಕೆ ಖಂಡಿಸಿ ತುಮಕೂರಿನಲ್ಲಿ ಜಿಲ್ಲಾ ಹಾಗೂ ನಗರ ಕಾಂಗ್ರೆಸ್ ವತಿಯಿಂದ ಜಿಲ್ಲಾಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟಿಸಲಾಯಿತು. ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ 3 ರೈತ ವಿರೋಧಿ ಕರಾಳ ಕಾನೂನುಗಳನ್ನು ಹಿಂತೆಗೆದುಕೊಳ್ಳುವುದು ಮತ್ತು ರದ್ದುಪಡಿಸುವುದು ಹಾಗೂ ತೈಲ ಬೆಲೆ ಏರಿಕೆಯನ್ನು ಇಳಿಸುವಂತೆ ಒತ್ತಾಯಿಸಿ ಜಿಲ್ಲಾ ಮತ್ತು ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ನಗರದಲ್ಲಿ ಪ್ರತಿಭಟನೆ ನಡೆಸಿದರು. ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಪ್ರತಿಭಟನೆ ನಡೆಸಿದ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಅಪಾರ ಅಧಿಕಾರಿಗಳ ಮೂಲಕ ರಾಷ್ಟ್ರಪತಿಗಳಿಗೆ ಹಾಗೂ ರಾಜ್ಯಪಾಲರಿಗೆ ಮನವಿಯನ್ನ ಸಲ್ಲಿಸಿದರು. ಪ್ರತಿಭಟನೆಯಲ್ಲಿ ಮಾತನಾಡಿದ ಮಾಜಿ ಶಾಸಕ ಡಾಕ್ಟರ್ ಎಸ್ ರಫೀಕ್ ಅಹಮದ್ ರವರು, ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ ರೈತ ವಿರೋಧಿ ಕಾನೂನುಗಳಿಂದ ದೇಶದ 62 ಕೋಟಿ ಜನರಿಗೆ ಅನ್ಯಾಯವಾಗುತ್ತಿದ್ದು, ದೆಹಲಿಯ ಗಡಿಗಳಲ್ಲಿ ಚಳುವಳಿ ನಿರತರಾಗಿರುವ ರೈತರ ಸಮಸ್ಯೆ ಬಗೆಹರಿಸುವಲ್ಲಿ ಕೇಂದ್ರ ಸರ್ಕಾರ ಗಮನಹರಿಸದೆ ರೈತ ಚಳುವಳಿಯನ್ನ ಹತ್ತಿಕ್ಕಲು ಇಲ್ಲಸಲ್ಲದ ಅಡತಡೆಗಳನ್ನ ಒಡ್ಡುತ್ತಿರುವುದು ಖಂಡನೀಯ ಎಂದರು. ಚಳುವಳಿ ನಿರತ ರೈತರು ಚಳಿ, ಅಕಾಲಿಕ ಮಳೆ ಇತ್ಯಾದಿಗಳನ್ನ ಲೆಕ್ಕಿಸದೆ ಅನೇಕರು ಅಸ್ವಸ್ಥರಾಗಿದ್ದರೂ ಸಹ ರೈತರ ಬೇಡಿಕೆಗೆ ಸರ್ಕಾರ ಸ್ಪಂದಿಸುತ್ತಿಲ್ಲ ಎಂದು ಟೀಕಿಸಿದರು. ಕಾಂಗ್ರೆಸ್ ಪಕ್ಷದ ಸರ್ಕಾರ ಆಡಳಿತದಲ್ಲಿದ್ದಾಗ ರೈತರ ಸಮಸ್ಯೆಗಳಿಗೆ ಸ್ಪಂದಿಸಿ ಕೆಲಸ ಮಾಡಿದ್ದು, ದೆಹಲಿಯ ಅನ್ನದಾತರ ಹೋರಾಟಕ್ಕೆ ಕಾಂಗ್ರೆಸ್ ಪಕ್ಷ ಬೆಂಬಲ ವ್ಯಕ್ತಪಡಿಸಿದೆ. ಒಂದು ಕಡೆ ರೈತರು ಕರಾಳ ಕಾನೂನು ರದ್ದಿಗೆ ಹೋರಾಡುತ್ತಿದ್ದರೆ ಇನ್ನೊಂದು ಕಡೆ ಪೆಟ್ರೋಲ್, ಡೀಸೆಲ್, ಅಡುಗೆ ಅನಿಲ ಬೆಲೆಯನ್ನ ಏರಿಕೆ ಮಾಡಿ ಜನಸಾಮಾನ್ಯರಿಗೂ ಇದರ ಬಿಸಿ ತಟ್ಟುವಂತೆ ಸರ್ಕಾರ ಮಾಡಿದೆ ಎಂದು ಬೇಸರವನ್ನ ವ್ಯಕ್ತಪಡಿಸಿದರು. 5 ದಿನಗಳಿಂದ ನಮ್ಮ ರಾಷ್ಟ್ರದ ರಾಜಧಾನಿಯಾದ ದೆಹಲಿಯಲ್ಲಿ ಕೊರೆಯುವ ಚಳಿಯಲ್ಲಿ ರೈತರು ಸತತವಾಗಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಅವರ ಉದ್ದೇಶ ಏನು? ಬಿಜೆಪಿ ಆಡಳಿತದ ಕೇಂದ್ರ ಸರ್ಕಾರ ಕೆಲವು ತಿಂಗಳ ಹಿಂದೆ 3 ಕೃಷಿ ಕಾನೂನುಗಳನ್ನು ಜಾರಿಗೆ ತರ್ತಾ ಇದೆ. ಇದರಿಂದ ರೈತರಿಗೆ, ಜನಸಾಮಾನ್ಯರಿಗೆ ಮುಂದಿನ ದಿನಗಳಲ್ಲಿ ಬಹಳಷ್ಟು ಅನ್ಯಾಯ ಆಗ್ತಾ ಇದೆ, ಅನ್ಯಾಯ ಆಗಿ ಹೋಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಅವರು ಸತತವಾಗಿ ಕೊರೆಯುವ ಚಳಿಯಲ್ಲಿ ಪ್ರತಿಭಟನೆ ಮಾಡಿದ್ರು ಕೂಡ ಕೇಂದ್ರ ಸರ್ಕಾರ ಕಳೆದ 80 ದಿನಗಳಿಂದ ಯಾವ ಕಿವಿಗೊಡದೆ, ಮೊನ್ನೆ ನಮ್ಮ ಪ್ರಧಾನಮಂತ್ರಿಗಳು ಹೇಳ್ತಾರೆ ನಾವು ಚರ್ಚೆಗೆ ಸಿದ್ಧರಿದ್ದೀವಿ ಅಂತ ಹೇಳಿ, 100 ಜನ ತಮ್ಮ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಕೊರೆಯುವ ಚಳಿಯಲ್ಲಿ ರೈತರು, ಸಹೋದರಿಯರು ಅವರಿಗೆ ದೆಹಲಿ ರಾಜಧಾನಿ ಒಳಗೆ ಬರಕ್ಕೆ ಬಿಡ್ತಾ ಇಲ್ಲ. ಅವರು ಪ್ರತಿಭಟನೆ ಮಾಡೋದು ನಮ್ಮೆಲ್ಲರ ಹಕ್ಕು, ಅದು ಆ ಹಕ್ಕಿಗೂ ಕೂಡ ಅವರು ಮರಕ್ಕೆ ಕೊಡ್ತಾ ಇಲ್ಲ. ಇಂತಹ ಕೇಂದ್ರದ ಸರ್ಕಾರದ ವಿರುದ್ಧವಾಗಿ ನಾವೆಲ್ಲರೂ ಹೋರಾಟ ಮಾಡಬೇಕಾಗುತ್ತೆ. ಏನು ಸಣ್ಣ ಸಣ್ಣ ಎಲ್ಲ ಜಮೀನು 1/2 ಎಕರೆ 1 ಎಕರೆ ಎಲ್ಲರೂ ಸೇರಿ ಸರ್ಕಾರದ ಅಧೀನದಲ್ಲಿ, ಈಗೇನು ಕೇಂದ್ರ ಸರ್ಕಾರ ಮಾಡ್ತಾರಲ್ಲ ಕಾರ್ಪೊರೇಟ್ ಸೆಕ್ಟರ್ ಅಧೀನದಲ್ಲಿ, ಈ ಕೆಲಸ ಅಲ್ಲ ಸರ್ಕಾರದ ಅಧೀನದಲ್ಲಿ ಮಾಡ್ತಕ್ಕಂಥ ಕೆಲಸ ಆಗಬೇಕು ಅಂತ ಮಾತನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ.
ಆದರೆ ಈಗಿರ್ತಕ್ಕಂತ ಕೇಂದ್ರ ಸರ್ಕಾರದವರು ರೈತರ ಮೇಲೆ ಯಾವುದೇ ರೀತಿಯಾದ ಅವರಿಗೆ ಒಂದು ಅವಿನಾಭಾವ ಸಂಬಂಧ ಇಲ್ಲ ಅವರು 80 ದಿನಗಳ ಕಾಲ 80 ದಿನಗಳ ಕಾಲ -5 ಡಿಗ್ರಿಯಲ್ಲಿ ಏನು ಹೋರಾಟ ನಡೆಯುತ್ತದೆ ಆ ಹೋರಾಟ ನತ್ತಿಕಕ್ಕೆ ಯಾವ ರೀತಿ ಸ್ಟೂಡೆಂಟ್ ಯೂನಿಯನ್ ಹೋರಾಟನ ಬಿಜೆಪಿ ಗುಂಡಾಗಳನ್ನ ಕಲಸಿ ಅವರ ಪೊಲೀಸ್ ಫೋರ್ಸ್ ನ ಯೂಸ್ ಮಾಡ್ಕೊಂಡು ಯಾವ ರೀತಿ ಆ ಹೋರಾಟನ ಅತ್ತಿಕೂರ ಅದೇ ರೀತಿ ರೈತ ಹೋರಾಟ ಅತ್ತಿಕಂತ ಕಾರ್ಯಕ್ರಮ ಮಾಡ್ತಾರೆ ಡೆಲ್ಲಿ ಒಳಗೆ ಬರ ಬರಕ್ಕೆ ಬಿಡೋದಿಲ್ಲ ಅಂತ ಹೇಳ್ತಾರೆ ಡೆಲ್ಲಿ ಬರಕ್ಕೆ ಬಿಡೋದಿಲ್ಲ ಅಂದ್ರೆ ಅವರು ಯಾರು ಡೆಲ್ಲಿ ಏನು ಬಿಜೆಪಿ ಅವರಲ್ಲ ಡೆಲ್ಲಿ ನಮ್ಮ ಭಾರತ ದೇಶದ ಪ್ರಜೆಗಳದು ಮಾಜಿ ಶಾಸಕ ಎಸ್ ಶಫಿ ಅಹಮದ್ ರವರು ಮಾತನಾಡಿ ಕೇಂದ್ರ ಸರ್ಕಾರ ರೈತ ವಿರೋಧಿ 3 ಕಾಯ್ದೆಗಳನ್ನ ಹಿಂಪಡೆದು ಸಂಸತ್ ಅಧಿವೇಶನ ಕರೆದು ಚರ್ಚೆಗೆ ಅನುವು ಮಾಡಿಕೊಡಬೇಕು ಪ್ರಧಾನಿ ನರೇಂದ್ರ ಮೋದಿ ರವರು ಈ ಬಗ್ಗೆ ಘೋಷಣೆ ಮಾಡಬೇಕು ಎಂದು ಹಲವಾರು ಬೇಡಿಕೆಗಳನ್ನ ಈಡೇರಿಸುವಂತೆ ಒತ್ತಾಯಿಸಿ ಕಾಂಗ್ರೆಸ್ ಮುಖಂಡರು ರಾಷ್ಟ್ರಪತಿ ಅವರು ಮಧ್ಯಪ್ರವೇಶಿಸಿ ಈ ಸಮಸ್ಯೆಯನ್ನ ಬಗೆಹರಿಸುವಂತೆ ಮನವಿ ಮಾಡಿದ್ದರು ಇನ್ನು ಈ ಸಂದರ್ಭದಲ್ಲಿ ಮಹಾನಗರಪಾಲಿಕೆ ಮೇಯರ್ ಫರೀದಾ ಬೇಗಂ ಮಾಜಿ ಉಪಮೇಯರ್ ರೂಪಶ್ರೀ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಆರ್ ರಾಮಕೃಷ್ಣ ಮುಖಂಡರಾದ ಮಂಜುನಾಥ್ ಶೆಟ್ಟಳಯ್ಯ ರಘು ಮುಂತಾದವರು ಭಾಗವಹಿಸಿದ್ದರು ಶಿಡ್ಲಘಟ್ಟದ ಶಾರದಾ ವಿದ್ಯಾಸಂಸ್ಥೆಯಲ್ಲಿ ಗುಲಾಬಿ ಆಂದೋಲನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು ತಂಬಾಕು ಸೇವನೆ ಕ್ಯಾನ್ಸರ್ ಉಂಟು ಮಾಡುವುದಲ್ಲದೆ ಮಾನವ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುತ್ತದೆ ಎಂದು ಡಾಕ್ಟರ್ ವೆಂಕಟೇಶ್ ಮೂರ್ತಿ ತಿಳಿಸಿದರು ತಂಬಾಕು ಪದಾರ್ಥಗಳು ಮಾರಾಟ ಮಾಡುವ ಅಂಗಡಿ ಧೂಮಪಾನ ಮಾರಾಟ ಮಾಡುತ್ತಿದ್ದ ವ್ಯಕ್ತಿಗಳಿಗೆ ಗುಲಾಬಿ ಹೂ ನೀಡಿ ಅರಿವು ಮೂಡಿಸಲಾಯಿತು ಶಿಡ್ಲಘಟ್ಟ ನಗರದ ಬಸ್ ನಿಲ್ದಾಣದ ಸಮೀಪ ಇರುವ ಅಂಗಡಿಗಳಿಗೆ ವಿದ್ಯಾರ್ಥಿಗಳು ಸರ್ಕಾರಿ ಆಸ್ಪತ್ರೆಯ ಸಿಬ್ಬಂದಿರವರು ಹೋಗಿ ಗುಲಾಬಿ ಹೂ ಕೊಡುವ ಮೂಲಕ ಮತ್ತು ಭಿತ್ತಿಪತ್ರ ಅಂಟಿಸುವ ಮೂಲಕ ಅರಿವು ಮೂಡಿಸಲಾಯಿತು ಕೆಟ್ಟ ಚಟುವಟಿಕೆಗಳಿಗೆ ನಾವೇ ಬಾನಿಸರು ಅದರಿಂದ ದೂರು ಉಳಿಯಬೇಕು ಕಲಿತಿರುವವರು ಹಂತ ಹಂತವಾಗಿ ಬಿಡಬೇಕು ಎಂದು ಉಪನ್ಯಾಸಕರಾದ ಕೆಂಪಣ್ಣ ಶಾಲಾ ಮಕ್ಕಳಿಗೆ ತಿಳಿಸಿದರು ಇನ್ನು ಈ ಕಾರ್ಯಕ್ರಮದಲ್ಲಿ ಡಾಕ್ಟರ್ ವಿಜಯ್ ಕುಮಾರ್ ಡಾಕ್ಟರ್ ವೆಂಕಟೇಶ್ ಮೂರ್ತಿ ಡಾಕ್ಟರ್ ಚನ್ನಂ ಕೇಶವ್ ಡಾಕ್ಟರ್ ಪ್ರಕಾಶ್ ಡಾಕ್ಟರ್ ವಿಜಯ್ ಕುಮಾರ್ ಡಾಕ್ಟರ್ ಗುರು ಮುಖ್ಯ ಶಿಕ್ಷಕ ಕೆಂಪಣ್ಣ ಆಸ್ಪತ್ರೆಯ ಸಿಬ್ಬಂದಿ ಲೋಕೇಶ್ ದೇವರಾಜು ಶಿಕ್ಷಣ ಇಲಾಖೆಯ ಭಾಸ್ಕರ್ ಗೌಡ ಶಾರದಾ ಶಾಲೆಯ ಶಿಕ್ಷಕಿ ವಿಜಯಮ್ಮ ಹಾಜರಿದ್ದರು ಜಗದೀಶ್ ಬಾಬು ಅಮೋಘ ನ್ಯೂಸ್ ಶಿಡ್ಲಘಟ್ಟ ಗುಬಿ ತಾಲೂಕು ಕಿಟ್ಟದಕುಪ್ಪೆ ಗ್ರಾಮದಲ್ಲಿ ಆಕಸ್ಮಿಕ ಬೆಂಕಿ ದುರಂತದಿಂದಾಗಿ 2 ಟ್ರ್ಯಾಕ್ಟರಿಗೂ ಅಧಿಕರಾಗಿ ಹುಲ್ಲು ಅಗ್ನಿಗೆ ಆಹುತಿಯಾಗಿದೆ ಮೈಜಿನ್ ಸಬ್ ಅವರಿಗೆ ಸೇರಿದ ಹುಲ್ಲಿನ ಬಣವಿಗೆ ಬೆಂಕಿ ಬಿದ್ದು ಸುಮಾರು 2 ಟ್ರ್ಯಾಕ್ಟರ್ ಹುಲ್ಲು ಸುಟ್ಟು ಕರಕಲಾಗಿದ ಘಟನೆ ನಡೆದಿದೆ ಗುಬಿ ತಾಲೂಕಿನ ಕಿಟ್ಟದಕುಪ್ಪೆ ಗ್ರಾಮದ ಮೈಜಿನ್ ಸಬ್ ಎನ್ನುವವರಿಗೆ ಸೇರಿದ ರಾಗಿ ಹುಲ್ಲು ಇಂದು ಮಧ್ಯಾಹ್ನ ಕಾಣಿಸಿಕೊಂಡ ಆಕಸ್ಮಿಕ ಬೆಂಕಿಯಿಂದ ದನ ಕರುಗಳಿಗೆ ಸಂಗ್ರಹಿಸಿದ ಮೇವು 60,000ಕ್ಕಿಂತ ಹೆಚ್ಚು ಬೆಲೆ ಬಾಳುವ ಹುಲ್ಲು ಸಂಪೂರ್ಣ ಸುಟ್ಟು ಹೋಗಿದೆ 1 ವರ್ಷಕ್ಕೆ ಆಗುವಷ್ಟು ಮೇವನ್ನ ಸಂಗ್ರಹಿಸಿದ್ದೆವು ಆಕಸ್ಮಿಕ ಬೆಂಕಿಗೆ ಸುಟ್ಟು ಕರಕಲಾಗಿದೆ ಎಂದು ತಮ್ಮ ಅಳಲನ್ನ ತೋಡಿಕೊಂಡರು ಸ್ಥಳಕ್ಕೆ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಬೆಂಕಿ ನಂದಿಸುವ ಕೆಲಸ ಮಾಡಿದ್ದರೂ ಯಾವುದೇ ಪ್ರಯೋಜನವಾಗಲಿಲ್ಲ ರಾಗಿ ಹುಲ್ಲು ಹೊಗೆಯಿಂದ ಕುಡಿದು ಬಳಕೆಗೆ ಬರದಂತ ಸ್ಥಿತಿಗೆ ಬಂದಿದೆ ಎಂದರು ಗುಬಿ ತಾಲೂಕಿನ ಹೆರೂರು ಗ್ರಾಮದ ಬಳಿ ಕಾರು ಬೈಕ್ ನಡುವೆ ಸಂಭವಿಸಿದ ಅಪಘಾತದಲ್ಲಿ ದೊಡ್ಡಗುಣಿ ಆಸ್ಪತ್ರೆಯ ಸಿಬ್ಬಂದಿ ಸಂಜಯ್ ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ ಗುಬಿ ತಾಲೂಕಿನ ಹೆರೂರು ಗ್ರಾಮದ ಬಳಿ ಕಾರು ಹಾಗೂ ಬೈಕ್ ನಡುವೆ ಮುಖಾಮುಖಿ ಡಿಕ್ಕಿ ಹೊಡೆದ ಪರಿಣಾಮ ದೊಡ್ಡಗುಣಿ ಸರ್ಕಾರಿ ಆಸ್ಪತ್ರೆಯ ಸಿಬ್ಬಂದಿ ಸಂಜಯ್ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ ವೈದ್ಯರಿಗೆ ಗಂಭೀರ ಗಾಯಗಳಾಗಿದ್ದು ಜಿಲ್ಲಾ ಆಸ್ಪತ್ರೆಗೆ ರವಾನಿಸಿದ್ದಾರೆ ಸ್ಥಳಕ್ಕೆ ಗುಬಿ ಪೊಲೀಸರು ಭೇಟಿ ನೀಡಿ ಪ್ರಕರಣ ದಾಖಲಿಸಿದರು ಕೋಲಾರ ತಾಲೂಕಿನ ಸಿಟಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಸೀತಾ ಲಕ್ಷ್ಮಿ ಉಪಾಧ್ಯಕ್ಷರಾಗಿ ಎನ್ಎಸ್ ಮಂಜುಳಾ ಆಯ್ಕೆಯಾಗಿದ್ದಾರೆ ಕೋಲಾರ ತಾಲೂಕಿನ ವೆಮಗಲ್ ಹೋಬಳಿ ಸಿಟಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಚಂಜಿಮಲೆ ರಮೇಶ್ ನಾಯಕತ್ವದ ಬೆಂಬಲಿತ ಸಾಮಾನ್ಯ ಮಹಿಳಾ ಅಭ್ಯರ್ಥಿ ಕೆಸಿ ಸೀತಾಲಕ್ಷ್ಮಿ ಸಿಎಲ್ ಶ್ರೀನಿವಾಸ್ 9 ಮತಗಳನ್ನು ಪಡೆದು ಆಯ್ಕೆಯಾದರು ಹಾಗೂ ಉಪಾಧ್ಯಕ್ಷರಾಗಿ ಅನುಸೂಚಿತ ಜಾತಿ ಮಹಿಳಾ ಅಭ್ಯರ್ಥಿ ತಿಪ್ಪೇನಹಳ್ಳಿ ಎನ್ಎಸ್ ಮಂಜುಳಾ ಕೊಮ್ ಜಯಪ್ರಕಾಶ್ ವಿರುದ್ಧವಾಗಿ ಆಯ್ಕೆಯಾಗಿದ್ದಾರೆ ಎಲ್ಲ ಪಕ್ಷಗಳ ಬೆಂಬಲಿತ ಅಭ್ಯರ್ಥಿಯಾಗಿ ಅಧ್ಯಕ್ಷ ಸ್ಥಾನಕ್ಕೆ ಕೆ ಸೀತಾಲಕ್ಷ್ಮಿ ಸ್ಪರ್ಧಿಸಿದ್ದು ಉಪಾಧ್ಯಕ್ಷ ಸ್ಥಾನಕ್ಕೆ ನಿಗದಿಯಾಗಿದ್ದ ಮೀಸಲು ಕ್ಷೇತ್ರಕ್ಕೆ ಒಬ್ಬರೇ ಇದ್ದ ಕಾರಣ ಎನ್ಎಸ್ ಮಂಜುಳಾ ಅವಿರೋಧವಾಗಿ ಆಯ್ಕೆಯಾದರು ಈ ಸಂದರ್ಭದಲ್ಲಿ ಮಾತನಾಡಿದ ಕಾಂಗ್ರೆಸ್ ಮುಖಂಡ ಹಾಗೂ ಸಹಕಾರಿ ಯೂನಿಯನ್ ನಿರ್ದೇಶಕ ಚಂಜಿಮಲೆ ರಮೇಶ್ ನಮ್ಮ ಊರಿನ ಮಹಿಳೆ ಅಧ್ಯಕ್ಷರಾಗಲು ಸಹಕಾರ ನೀಡಿದ್ದ ಮುಖಂಡರುಗಳಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸಿದರು ಇನ್ನು ಈ ಸಂದರ್ಭದಲ್ಲಿ ಮುಖಂಡರುಗಳಾದ ಡಿ ಮುನೇಶ್ ತಿಪ್ಪೇನಹಳ್ಳಿ ನಾಗೇಶ್ ಬೈರೇಗೌಡ ಗೋಪಾಲಪ್ಪ ಹಾಗೂ ಪಂಚಾಯತಿಗೆ ಸೇರಿದ ಎಲ್ಲ ಗ್ರಾಮದ ಮುಖಂಡರು ಉಪಸ್ಥಿತರಿದ್ದರು ಎಸ್ ಲಕ್ಷ್ಮೀಪತಿ ಅಮೋಘ ನ್ಯೂಸ್ ಕೋಲಾರ ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು ನಮಸ್ಕಾರ